Let me tell about the third logic gate, that is NOT gate. NOT gate means it is a logic gate which gives an inverted version, means reciprocal अथवा विरुद्ध अंत inverted version अंत अर्थ ಏನು ನೀವು ಏನು ಇನ್ಪುಟ್ ಕೊಡ್ತೀರಿ ಅದರ ಉಲ್ಟಾ ಔಟ್ಪುಟ್ ನ ಈ ಒಂದು ಗೇಟ್ ಕೊಡುತ್ತೆ ಅಂತ ಸೋ which gives an inverted version of the input at its output is called NOT gate. Yes, listen, see my dear students, listen carefully. What is NOT gate? NOT gate is a type of logic gate. It is a type of logic gate which produces or which gives an inverted version of the input. Input na vandu reciprocal na kudutte, input na ulta bhagavanna kudutte of the at its output. Adra output kade inversion andre ulta, avu input na ulta vandu output koduvantaha ondu logic gate na navu yen karidivi, not gate an karidivi. So this is the diagram of a NOT gate. Here NOT gate is having only one input and one output. One input, one output. So here this is called the circle which represents inversion. Idanna inversion logic gate antaru karitare. Inversion, inversion andre ulta process. Ulta kodu inversion enido inversion na represent madutte. Inversion andre reciprocal. So here truth table, here NOT gate is having only one input and one output. So I am taking A as the input and Y equals A NOT. A NOT. A NOT. A bar under control. A bar. Another A NOT output. So 0 is 1. 1 is 0. So it is possible S2 input put both. One day one input. Actually, one day one input. One day one input. One day one input. Possibility. ಅಂದ್ರೆ ನೀವು ಹಿಂಗ ಅಂತ ಒಂದ್ಸಾರಿ ಒಂದೇ ಅಂತ ಹೇಳಿದ್ರೆ ಎರಡಾದ ಹಂಗಲ್ಲದ ಹೇಳ್ತದೆ ನೀವು ಒನ್ ಟೈಮಿಗೆ ಇನ್ಪುಟ್ ಒಂದನ್ನೇ ಕೊಡೋಕ್ ಸಾಧ್ಯ ಅಂತ ಹೇಳ್ತಾರೆ. ಅಂದ್ರೆ ಇದು ಒಂದ್ ಅನ್ನೋದು ಒಂದ್ ಕೊಟ್ರೆ ಇಲ್ಲಿ ಜೀರೋ ಬರುತ್ತೆ, ಇಲ್ಲಿ ಜೀರೋ ಕೊಟ್ರೆ ಇಲ್ಲಿ ಒಂದ್ ಬರುತ್ತೆ, ಉಲ್ಟಾ ಬರ್ತದೆ. ಈ ಒಂದು ಸಿಂಬಾಲ್ ಎಲ್ಲಿ ಇರ್ತದ, ಉಲ್ಟಾ ಇನ್ವರ್ಷನ್ ಪ್ರೋಸೆಸ್ ಅಂತ. ಇನ್ವರ್ಷನ್ ಅಂದ್ರೆ ಏನು? ಇಟ್ ಈಸ್ ದ ರೆಸಿಪ್ರೋಕಲ್ ಆಫ್ ದ ಇನ್ಪುಟ್. ಔಟ್ಪುಟ್ ಈಸ್ ದ ರೆಸಿಪ್ರೋಕಲ್ ಆಫ್ ದ ಇನ್ಪುಟ್. ಇಲ್ಲಿ ಔಟ್ಪುಟ್ ನಾವು ಇನ್ಪುಟ್ ಎ ಕೊಟ್ರೆ ಇಲ್ಲಿ ಎ ಬರ್ತದೆ, ಇಲ್ಲಿ ಬಿ ಕೊಟ್ರೆ ಬಿ ಬರ್ತದೆ, ಜೀರೋ ಕೊಟ್ರೆ ಒನ್ ಬರ್ತದೆ, 1 ಕೊಟ್ರೆ 0 ಬರುತ್ತೆ. ರೈಟ್, ದಟ್ ಈಸ್ ದ ನಾಟ್ ಗೇಟ್. ಸೊ ನಾಟ್ ಗೇಟ್ ಈಸ್ ದ ಬೇಸಿಕ್ ಲಾಜಿಕ್ ಗೇಟ್ ವಿಚ್ ಪ್ರೊಡ್ಯೂಸಸ್ ಇನ್ವರ್ಟೆಡ್ ವರ್ಷನ್ ಆಫ್ ದ ಇನ್ಪುಟ್ ಅಟ್ ಇಟ್ಸ್ ಔಟ್ಪುಟ್, ಅಥವಾ ವಿಚ್ ಗಿವ್ಸ್ ಆನ್ ಅಪೋಸಿಟ್ ರಿಸಲ್ಟ್ ಆಫ್ ದ ಇನ್ಪುಟ್ ಗಿವನ್, ಆನ್ ಅಪೋಸಿಟ್ ರಿಸಲ್ಟ್ ಫಾರ್ ದ ಇನ್ಪುಟ್ ಗಿವನ್. ಸೊ ಇನ್ಪುಟ್ ನಾವೇನು ಕೊಟ್ಟಿರ್ತೀವಿ ಅದರ ಉಲ್ಟಾ ಒಂದು ರಿಸಲ್ಟ್ ನ ಕೊಡುವಂತಹ ಒಂದು ಲಾಜಿಕ್ ಗೇಟ್ ಗೆ ನಾವು ನಾಟ್ ಗೇಟ್ ಅಂತ ಕರಿತೀವಿ. ಸೊ ಹಿಯರ್ ನಾಟ್ ಗೇಟ್ ಈಸ್ ಹ್ಯಾವಿಂಗ್ ಓನ್ಲಿ ಒನ್ ಇನ್ಪುಟ್ ಅಂಡ್ ಓನ್ಲಿ ಒನ್ ಔಟ್ಪುಟ್. ಸೊ ಅದು ಒಂದು ಇನ್ಪುಟ್ ನ ಎರಡು ರೀತಿ ಕೊಟ್ಟಿವಿ ನಾವು ಟೇಬಲ್, ಜೀರೋ ಮತ್ತು ಒಂದ್ ರಲ್ಲಿ ಕೊಟ್ಟಿದ್ದೀವಿ. ಜೀರೋ ಕೊಟ್ಟಾಗ ಏನ್ ಬಂದ ಔಟ್ಪುಟ್? ಒನ್ ಬಂದಿದೆ. ಒನ್ ಕೊಟ್ಟಾಗ ಏನ್ ಬಂದದ? ಜೀರೋ ಬಂದದ. ಸೊ ಈ ಡಯಾಗ್ರಾಮ್ ಇದು ಸರ್ಕ್ಯೂಟ್ ಸಿಂಬಲ್ ಈ ನೋಡಿ, ಇನ್ಪುಟ್ ಎ, ಔಟ್ಪುಟ್ ಎ ಬಾರ್, ಎ ನಾಟ್. So this bubble, you should draw this bubble. Without this bubble, your diagram is not correct. ಈ ಒಂದು ಸರ್ಕಲ್ ಆಗ್ಲೇಬೇಕು, ಈ ಸರ್ಕಲ್ಲೇ ಉಲ್ಟಾ ಬರುತ್ತೆ ಅನ್ನೋದನ್ನ ತೋರಿಸೋದು. ಸೊ ಇನ್ವರ್ಷನ್ ಅಂತ ಕರೀತಾರೆ ಇದನ್ನು, ಇನ್ವರ್ಷನ್ ಲಾಜಿಕ್ ಗೇಟ್ ಅಂತಲೂ ಕರೀತಾರೆ. ನಾಟ್ ಗೇಟ್ ಏನಂತ ಕರಿಬಹುದು? ನಾಟ್ ಗೇಟ್ ನ ಇನ್ವರ್ಷನ್ ಲಾಜಿಕ್ ಗೇಟ್ ಅಂತ ಕೂಡ ನಾವು ಕರಿಬಹುದು. ಸಿಯರ್ ಐ ಆಮ್ ಡಿಸ್ಕಸಿಂಗ್ ಅಬೌಟ್ ದ ನೆಕ್ಸ್ಟ್ ಲಾಜಿಕ್ ಗೇಟ್, that is fourth one, NOR gate. Here NOR gate, NOR gate is a logic gate which gives a high output when both the inputs are low. ನೀವು ಇನ್ಪುಟ್ಸ್ ಕೊಡ್ತಿರಲ್ಲ, ಎರಡು ಇನ್ಪುಟ್ಸ್ ಗಳು ಲೋ ಇದ್ದಾಗ ಹೈ ಔಟ್ಪುಟ್ ನ ಕೊಡುವಂತಹ ಒಂದು ಲಾಜಿಕ್ ಗೇಟ್ ನ ನಾವು NOR gate ಅಂತ ಕರಿತೀವಿ. NOR gate ಅಂದ್ರೆ ಅದು ಏನದು? OR gate ಅಂದ್ರೆ OR gate ಗೆ ಜಸ್ಟ್ OR gate ಉಲ್ಟಾ. NOR gate is the reciprocal of OR gate. See, OR gate diagram is just is inversion. ಈ ಒಂದು ಬಬಲ್ ಲೈನ್ ಅಲ್ಲಿ ಹಚ್ಚಿಬಿಟ್ರೆ OR gate diagram ಗೆ ಈ ಜಸ್ಟ್ ಈ ಸರ್ಕಲ್ ಲೈನ್ ಹಚ್ಚಿಬಿಟ್ರೆ ಅದು Y equals NOT of ARB, NOT of ARB. OR gate ದು ಉಲ್ಟಾ NOR gate. ಆರ್ ಗೇಟ್ ಏನ್ ನೀವು ಕಲ್ತಿದ್ರಲ್ಲ ಅದು ಉಲ್ಟಾ ಪ್ರೋಸೆಸ್, ನಾರ್ ಗೇಟ್ ಉಲ್ಟಾ ಪ್ರೋಸೆಸ್. ಸೊ ಯರ್ ವೈ ಇಕ್ವಲ್ಸ್ ಎ ಆರ್ ಬಿ, ಅದು ಆರ್ ಗೇಟ್ ಅಲ್ವಾ.
y equals not of a or b idu NOR gate. So what is a NOR gate? See, NOR gate na namu draw madidide r gate tarane draw maadi r gate output nalli ond bubble kottre adu NOR gate agutte. See, listen carefully here, r gate ge ond bubble kottre adu NOR gate agutte. Output nalli y equals not of a or b, not of a or b. So now idana NOR gate andre r gate plus not gate na kootisidre bartade. Yes, enada NOR gate andre eno r gate plus not gate kootisidre NOR gate andre. So ili just adana idu not gate andre tilkondidini. So ili nodri first na no in truth table first r gate bartidini a b 00 11 01 10 inputs r gate nodri r gate r gate y equals a plus b 0 plus 0 0 1 plus 1 1 0 plus 1 1 1 plus 0 1 NOR gate ಅಲ್ಲಿ ಉಲ್ಟಾ ಬರೀರಿ ಇದು OR gate ಇದು OR gate ಇದು ಉಲ್ಟಾ ಇದೆ 0 ಇದ್ದಲ್ಲಿ 1 1 ಇದ್ದಲ್ಲಿ 0 1 ಇದ್ದಲ್ಲಿ 0 1 ಇದ್ದಲ್ಲಿ 0 so here what is a NOR gate a logic gate which gives a high output when both the inputs are low when both the inputs are low means here the two inputs are low values when the two inputs are low values here when both the inputs are low values then only NOR gate is giving a high output idu OR gate idu NOR gate right so NOR gate andre OR gate na opposite ondu logic OR gate eno output na kodutte ಅದರ ಅಪೋಸಿಟ್ ಔಟ್ಪುಟ್ನ ಕೊಡುವಂತಹ ಲಾಜಿಕ್ ಗೇಟ್ನ ನಾವು ನಾರ್ ಗೇಟ್ ಅಂತ ಕರಿತೀವಿ ಎಸ್ ವಾಟ್ ಈಸ್ ಎ ನಾರ್ ಗೇಟ್ ಎ ಲಾಜಿಕ್ ಗೇಟ್ ವಿಚ್ ಗಿವ್ಸ್ ಎ ಹೈ ಔಟ್ಪುಟ್ ವೆನ್ ಬೋತ್ ದ ಇನ್ಪುಟ್ಸ್ ಆರ್ ಲೋ ಅಂದರೆ ಎರಡು ಇನ್ಪುಟ್ಗಳು ಝೀರೋ ಝೀರೋ ಎರಡು ಇನ್ಪುಟ್ಗಳು ಝೀರೋ ಝೀರೋ ಇದ್ದಾಗ ಮಾತ್ರ ನಾರ್ ಇದು ನಾರ್ ಗೇಟ್ ಇರುತ್ತೆ ಇದು ನಾರ್ ಗೇಟ್ ಸೊ ಸರಿ ಏನು ಇನ್ನೊಂದು ಬರೀ ಈಗ ಆರ್ ಗೇಟ್ ಬರೀ ನಾರ್ ಗೇಟ್ ನಾರ್ ಗೇಟ್ ಗೊತ್ತಾಗಿಲ್ಲ ಅಂದ್ರೆ ಆರ್ ಗೇಟ್ ಮೊದಲು ಬರ್ಕೊಳ್ರಿ ಬರ್ಕೊಂಡು ಅದು ಉಲ್ಟಾ ಬರ್ಕೊಂಡು ಝೀರೋ ಇದ್ದಲ್ಲಿ ಒನ್ ಬರೀರಿ ಒನ್ ಇದ್ದಲ್ಲಿ ಝೀರೋ ಬರೀರಿ ಝೀರೋ ಒನ್ ಇದ್ದಲ್ಲಿ ಝೀರೋ ಒನ್ ಇದ್ದಲ್ಲಿ ಝೀರೋ ಅದೇ ನಾರ್ ಗೇಟ್ ಔಟ್ಪುಟ್ ಆಗಿರುತ್ತೆ ನಾರ್ ಗೇಟ್ ನ ಔಟ್ಪುಟ್ ಆರ್ ಗೇಟ್ ನ ಉಲ್ಟಾ ಇರುತ್ತೆ ಅನ್ನೋದನ್ನ ತೋರಿಸೋದಕ್ಕೆ ನಾವು ಈ ತರ ಬರೆದಿದ್ದೀವಿ ಇದು ನಾರ್ ಗೇಟ್ ಒಂದು ಡಯಾಗ್ರಾಮ್ ಆರ್ ಗೇಟ್ ಡಯಾಗ್ರಾಮ್ ಏನು ಬರೆದು ಜಸ್ಟ್ ಇಲ್ಲಿ ಈ ತರ ಒಂದು ಸರ್ಕಲ್ ಕೊಟ್ಟರೆ ಅದು ನಾರ್ ಗೇಟ್ ಆಗುತ್ತೆ ಲಿಸನ್ ಕೇರ್ಫುಲಿ ಈ ನಾರ್ ಗೇಟ್ ಅಂದ್ರೆ ಆರ್ ಗೇಟ್ ಉಲ್ಟಾ ನೋಡ್ರಿ ಅಂದ್ರೆ ಆರ್ ಗೇಟ್ ಮತ್ತು ನಾಟ್ ಗೇಟ್ ನ ಸೇರಿಸಿದ್ರೆ ನಾರ್ ಗೇಟ್ ಬರುತ್ತೆ ಸೊ ಇದು ಕೂಡ ಎರಡು ಇನ್ಪುಟ್ಸ್ ಅದ ಒಂದು ಔಟ್ಪುಟ್ ಅದ ಔಟ್ಪುಟ್ ಬರೀವಾಗ ನಾಟ್ ಆಫ್ ಎ ಆರ್ ಬಿ ಅಂತ ಬರಿಬೇಕು ಅಂದ್ರೆ ಎ ಆರ್ ಬಿ ಇದು ಉಲ್ಟಾ ಅಂತ ರೈಟ್ ಇದನ್ನ ಏನ್ ಕರೀತಾರ ಯೂನಿವರ್ಸಲ್ ನಾರ್ ಗೇಟ್ ನ ಯೂನಿವರ್ಸಲ್ ನಾರ್ ಗೇಟ್ ಈಸ್ ಕಾಲ್ಡ್ ಯೂನಿವರ್ಸಲ್ ಲಾಜಿಕ್ ಗೇಟ್ ಯೂನಿವರ್ಸಲ್ ಲಾಜಿಕ್ ಗೇಟ್ ಇದನ್ನ ಯಾಕೆ ಕರೀತಾರೆ ಅಂದರೆ ಈ ಒಂದು ನಾರ್ ಗೇಟ್ನ ಉಪಯೋಗ ಮಾಡಿಕೊಂಡು ಯು ಕ್ಯಾನ್ ಒಬ್ಟೇನ್ ಆಲ್ ದ ತ್ರೀ ಬೇಸಿಕ್ ಲಾಜಿಕ್ ಗೇಟ್ಸ್ ವಾಟ್ ಆರ್ ದ ಬೇಸಿಕ್ ಲಾಜಿಕ್ ಗೇಟ್ಸ್ ಆರ್ ಗೇಟ್ ಆ್ಯಂಡ್ ಗೇಟ್ ನಾಟ್ ಗೇಟ್ ಆ್ಯಂಡ್ ಗೇಟ್ ಆರ್ ಗೇಟ್ ನಾಟ್ ಗೇಟ್ ಇವು ಮೂರನ್ನು ಕೂಡ ನಾರ್ ಗೇಟಿಂದ ಪಡಿಬಹುದು ಅವು ಬೇರೆ ಬೇರೆ ವಿಧಾನಗಳದಾವ ಪಡಿಬೋದು ಸೊ ಬೇಸಿಕ್ ಲಾಜಿಕ್ ಗೇಟ್ಸ್ ಅಂದ್ರೆ ಮೂರದವ ಫಸ್ಟ್ ಕಲ್ತ್ರಲ್ಲ ಅವು ಬೇಸಿಕ್ ಲಾಜಿಕ್ ಗೇಟ್ಸ್ ಅಂತ ಕರೀತಾರೆ ಬೇಸಿಕ್ ಲಾಜಿಕ್ ಗೇಟ್ಸ್ ಆರ್ ಗೇಟ್ ಆ್ಯಂಡ್ ಗೇಟ್ ನಾಟ್ ಗೇಟ್ ಈ ಮೂರನ್ನ ನೀವು ಈ ನಾರ್ ಗೇಟ್ ಇಂದ ಒಬ್ಟೈನ್ ಮಾಡ್ಕೋಬಹುದು ಸೊ ಅದಕ್ಕೆ ನಾರ್ ಗೇಟ್ ನ ಯೂನಿವರ್ಸಲ್ ಲಾಜಿಕ್ ಗೇಟ್ ಅಂತ ಕರೀತಾರೆ ನಾರ್ ಗೇಟ್ ಅಂತ ಕರೀತಾರೆ ಯೂನಿವರ್ಸಲ್ ಲಾಜಿಕ್ ಗೇಟ್ ಅಂತ ಕರೀತಾರೆ ಯೂನಿವರ್ಸಲ್ ಲಾಜಿಕ್ ಗೇಟ್ ಬಿಕಾಸ್ ವಿ ಕ್ಯಾನ್ ಒಬ್ಟೈನ್ ಆಲ್ ದ ತ್ರೀ OR AND NOT logic gates by using NOR gates therefore it is called universal logic gate see last logic gate NAND gate andre AND gate adala AND gate plus NOT gate AND gate ge NOT gate na serisidre baruvanta logic gate NAND gate What is an AND gate? It is a logic gate which is obtained by adding a NOT gate to AND gate.
So here see how to define a NAND gate according to this truth table means a logic gate which gives a high output when any one or both the inputs are low. ಎರಡು ಇನ್ಪುಟ್ ಕೊಡ್ತೀವಿ ನಾವು ಪ್ರತಿ ಸತೆ ಎರಡರಲ್ಲಿ ಯಾವುದಾದ್ರೂ ಒಂದು ಲೋ ವ್ಯಾಲ್ಯೂ ಮತ್ತು ಝೀರೋ ಇತ್ತು ಅಥವಾ ಎರಡೂ ಝೀರೋ ಇದ್ದರೂ ಕೂಡ ನಮಗೆ ಔಟ್ಪುಟ್ನ ಹೈ ಕೊಡುವಂತಹ ಹೈ ಔಟ್ಪುಟ್ ಕೊಡುವಂತಹ ಒಂದು ಲಾಜಿಕ್ ಗೇಟ್ ಯಾವುದು ಅಂದರೆ ಅದು ನ್ಯಾಂಡ್ ಗೇಟ್. ನ್ಯಾಂಡ್ ಗೇಟ್ ಈಸ್ ಸ್ವಲ್ಪ ನೀವು ಇದು ಟ್ರೂತ್ ಟೇಬಲ್ ಪ್ರಾಕ್ಟೀಸ್ ಮಾಡಿದರೆ ಅದನ್ನು ನೋಡಿನೇ ನೀವು ಡೆಫಿನೇಷನ್ ಬರೀಬೋದು ಟ್ರೂತ್ ಟೇಬಲ್. See here, and it is the see AND gate type is the exact AND gate type. You take the D and what is it? AND gate type is the AND gate type. In the it just one the circle mark by the state AND gate followed by NOT gate. A NOR gate OR gate followed by NOT gate. Really AND gate followed by NOT gate. AND gate A or the NOT gate. So AND gate ki A dot B and what is it? NOT A dot B. First AND gate is one bit new. Zero same input. 0 0 1 1 0 1 1 0. Now input to yada one. 0 1 2 1 2. Adhna naalku vidhadalli kurti no. Naalku gate gadi. Yavadu OR AND NOR NAND. NOT gantru yada sathu kuru. 1 2 0 ashte kurti. So niyo idhne same idh input and same adha. Idhonde change adha. Out NAND gate bari first. NAND gate 0 0 0. 1 into 1 1. 0 into 1 0 1 into 0 0. ಅದು ಉಲ್ಟ 0 ಇದ್ದಲ್ಲಿ 1 1 ಇದ್ದಲ್ಲಿ 0 0 ಇದ್ದಲ್ಲಿ 1 0 ಇದ್ದಲ್ಲಿ 1. ಯಾಕಂದ್ರೆ ಆ್ಯಂಡ್ ಗೇಟ್ ಮತ್ತು ನ್ಯಾಂಡ್ ಗೇಟ್ ಎರಡು ರೆಸಿಪ್ರೋಕಲ್ ಇರ್ತವೆ, ಅದರ ಔಟ್ಪುಟ್ಗಳು ಉಲ್ಟ ಬರುತ್ತೆ. ಸೊ ಇಯರ್ ಸಿ ವೆನ್ ಯು ಆರ್ ಗೆಟಿಂಗ್ ಹೈ ಔಟ್ಪುಟ್ ವೆನ್ ಬೋತ್ ದ ಇನ್ಪುಟ್ಸ್ ಆರ್ ಲೋ. ಸಿ ವೆನ್ ಎನಿ ಒನ್ ಆಫ್ ದ ಇನ್ಪುಟ್ ಈಸ್ ಲೋ, ವೆನ್ ಎನಿ ಒನ್ ಆಫ್ ದ ಇನ್ಪುಟ್ ಈಸ್ ಲೋ. So here a NAND gate is a logic gate which gives a high output when any one of the when any one or both the inputs are high. Sorry, both the inputs are low. Yadu low value idru high output barutte athava yavadadru ondu input low idru kuda high output barutte. So a logic gate which gives a high output when any one or both the inputs are low is called NAND gate. ಅದನ್ನ ಏನಂತ ಕರೀತಾರೆ? NAND gate ಅಂತ ಕರೀತಾರೆ. ಸೊ ಇಲ್ಲಿ 0 0 ಎರಡು ಲೋ ಅದವ ಔಟ್ಪುಟ್ ಹೈ ಬಂದಿದೆ, 1 1 ಎರಡು ಹೈ ಅದವ ಔಟ್ಪುಟ್ ಝೀರೋ, 0 and 1 ಒಂದು ಇನ್ಪುಟ್ ಲೋ ಇದೆ ಔಟ್ಪುಟ್ ಹೈ ಇದೆ, ಎರಡರಲ್ಲಿ ಒಂದು ಒಂದು ಇನ್ಪುಟ್ ಹೈ ಇದೆ ಸೊ ಔಟ್ಪುಟ್ ಒಂದು ಇನ್ಪುಟ್ ಲೋ ಇದೆ ಒಂದು ಇನ್ಪುಟ್ ಹೈ ಒಂದು ಲೋ ಇತ್ತು. ನಾವು ಎರಡರಲ್ಲಿ ಎರಡೂ ಲೋ ಇತ್ತು ಅಥವಾ ಯಾವುದಾದ್ರು ಒಂದು ಲೋ ಇನ್ಪುಟ್ ಇದ್ರು ಕೂಡ ಔಟ್ಪುಟ್ ಇಲ್ಲಿ ಲೋ ಅಂದ್ರೆ 0 ಹೈ ಅಂದ್ರೆ 1. ಲೋ ಇನ್ಪುಟ್ ಅಥವಾ ಲೋ ಔಟ್ಪುಟ್ ಅಂದ್ರೆ 0 ಅಂತ, ಹೈ ಇನ್ಪುಟ್ ಆರ್ ಹೈ ಔಟ್ಪುಟ್ ಅಂದ್ರೆ 1 ಅಂತ, ರೈಟ್? 1 ಈ ತರ ಬರುತ್ತೆ. ನೀವು ಇಲ್ಲ ಆ್ಯಂಡ್ ಗೇಟ್ ಬರೆದು ಔಟ್ಪುಟ್ ಅಂದ್ರೆ ಉಲ್ಟ ಬರ್ಬೇಕು, ಉಲ್ಟ ಅಂದ್ರೆ 0 ಇದ್ದಲ್ಲಿ 1 1 ಇದ್ದಲ್ಲಿ 0 ಈ ತರ ಬರೀನಿ, ಅದು ನ್ಯಾಂಡ್ ಗೇಟ್ ಆಗುತ್ತೆ. So NAND gate is also called as universal logic gate. ಇದನ್ನು ಕೂಡ universal logic gate ಅಂತ ಕರೀತಾರೆ. ರೀಸನ್ ಏನಿದೆ ಅಂತ ಏನಾದರೂ ಡಿಸ್ಕಷನ್ ಮಾಡಿದರೆ, ಇಯರ್ ಆಲ್ ದ ಬೇಸಿಕ್ ಲಾಜಿಕ್ ಗೇಟ್ ಐ ಮೀನ್ ಆ್ಯಂಡ್ ಗೇಟ್ ಆರ್ ಗೇಟ್ ನಾಟ್ ಗೇಟ್ ಆಲ್ ದ ಬೇಸಿಕ್ ಲಾಜಿಕ್ ಗೇಟ್ಸ್ ಆರ್ ಒಟೇನ್ಡ್ ದೇ ಆರ್ ಒಟೇನ್ಡ್ ಬೈ ದ ನ್ಯಾಂಡ್ ಗೇಟ್. ಈ ನ್ಯಾಂಡ್ ಗೇಟ್ ಇಂದ ಎಲ್ಲ ಗೇಟ್ಸ್ ಗಳನ್ನ ಅಂದ್ರೆ ಆರ್ ಫಸ್ಟ್ ತ್ರೀ ಬೇಸಿಕ್ ಎಲ್ಲ ಅಂದ್ರೆ ಎಲ್ಲ ತ್ರೀ ಬೇಸಿಕ್ ಲಾಜಿಕ್ ಗೇಟ್ಸ್ ಆರ್ ಗೇಟ್ ಆ್ಯಂಡ್ ಗೇಟ್ ನಾಟ್ ಗೇಟ್ ಇವು ಮೂರನ್ನ ನಾವು ಪಡೆಯಬಹುದು ಅಬ್ಟೈನ್ ಮಾಡ್ಕೋಬಹುದು. ದೇರ್ಫೋರ್ ಇಟ್ ಈಸ್ ಕಾಲ್ಡ್ ಯೂನಿವರ್ಸಲ್ ಲಾಜಿಕ್ ಗೇಟ್ಸ್. ಬೇಸಿಕ್ ಲಾಜಿಕ್ ಗೇಟ್ಸ್ ಅಂದ್ರೆ ಫಸ್ಟ್ ತ್ರೀ ಆರ್ ಆ್ಯಂಡ್ ನಾಟ್, ಯೂನಿವರ್ಸಲ್ ಲಾಜಿಕ್ ಗೇಟ್ಸ್ ಅಂದ್ರೆ ಇವೆರಡು ನ್ಯಾಂಡ್ ಗೇಟ್ ಮತ್ತು ನಾರ್ ಗೇಟ್. ಸೊ ಲಾಜಿಕ್ ಗೇಟ್ಸ್ ಇಂದ 100% ಒಂದು ಕ್ವಶನ್ ಬಂದೇ ಬರುತ್ತೆ. ಯಾವುದಾದ್ರೂ ಒಂದು ಗೇಟ್ನ ಕೇಳೇ ಕೇಳ್ತಾರೆ, ಒಂದು ಗೇಟ್ನ ಕೇಳೇ ಕೇಳ್ತಾರೆ. ಸೊ ಪ್ರಾಕ್ಟೀಸ್ ವೆಲ್ ಆ್ಯಂಡ್ ಗೆಟ್ ರೆಡಿ ಫಾರ್ ದ ಫೈನಲ್ ಎಕ್ಸಾಮ್. ಯುವರ್ ಫೈನಲ್ ಎಕ್ಸಾಮ್ ಡೇಟ್ ಹ್ಯಾಸ್ ಬೀನ್ ಅನೌನ್ಸ್ಡ್, ಇಟ್ ಈಸ್ ಸ್ಟಾರ್ಟಿಂಗ್ ಫ್ರಮ್ June 18th ಆಫ್ 2021 June 18 ಈಸ್ ಯುವರ್ ಸೆಕೆಂಡ್ PU ಎಕ್ಸಾಮ್. ಸೊ
ಇನ್ನು ಆರು ತಿಂಗಳ ಉಳಿದದ ನೋಡ್ರಿ, ಆರು ತಿಂಗಳ, ಆರು ತಿಂಗಳ ಟೈಮ್ ಉಳಿದಿದೆ. ಸೊ ಇವಾಗಿಂದನೇ ನೀವು ಕ್ಲಾಸ್ಗಳೆಲ್ಲ ಕೇಳಿ ಪ್ರಾಕ್ಟೀಸ್ ಮಾಡಿದರೆ ಯು ಕ್ಯಾನ್ ಸ್ಕೋರ್ ವೆರಿ ವೆಲ್ ಮಾರ್ಕ್ಸ್ ಇನ್ ಯುವರ್ ಫೈನಲ್ ಎಕ್ಸಾಮ್. ಸೊ ಆರು ತಿಂಗಳು ಟೈಮ್ ಉಳಿದಿದೆ, ಗೆಟ್ ರೆಡಿ ಫಾರ್ ದ ಫೈನಲ್ ಎಕ್ಸಾಮ್. ಸೊ ಇನ್ನೊಂದು ಕಾನ್ಸೆಪ್ಟ್ ಉಳಿದಿದೆ, ಇನ್ನೊಂದು ಕಾನ್ಸೆಪ್ಟ್, ಮೂರು ಫೋಟೋ ಡಯೋಡು ಎಲ್ ಇ ಡಿ ಅದರದ್ದು ಮೂರದ್ದು ಹೇಳಿಬಿಟ್ರೆ ಈ ಒಂದು ಪಾಠನೇ ಮುಗಿದೋಗುತ್ತೆ. ಸೊ ಟುಮಾರೋ ಐ ಆಮ್ ಫಿನಿಶಿಂಗ್ ದಿಸ್ ಸೆಮಿಕಂಡಕ್ಟರ್ ಎಲೆಕ್ಟ್ರಾನಿಕ್ಸ್. ಸೊ ನಾಳೆ ಇದನ್ನು ಮುಗಿಸ್ಬಿಡ್ತೀನಿ, ಸೆಮಿಕಂಡಕ್ಟರ್ ಎಲೆಕ್ಟ್ರಾನಿಕ್ಸ್ ನಾಳೆ ಮುಗಿದೋಗುತ್ತೆ. ಸೊ ಸಿ ಪ್ರಾಕ್ಟೀಸ್ ಆಲ್ ದ ಗೇಟ್ಸ್ ಫಾರ್ ಟೂ ಟೈಮ್ಸ್, ಯು ಡ್ರಾ ದೀಸ್ ಡಯಾಗ್ರಾಮ್ಸ್ ಫಾರ್ ಟೂ ಟೈಮ್ಸ್ ಆ್ಯಂಡ್ ಅಂಡರ್ಸ್ಟ್ಯಾಂಡ್ ದ ಟ್ರೂತ್ ಟೇಬಲ್ ಆ್ಯಂಡ್ ಯು ಆಲ್ಸೋ ಸಿ ಆರ್ ಗೇಟ್ ಅಂದರೆ ಕೂಡಿಸೋದು, ಬಟ್ ಕೂಡಿಸುವಾಗ ಒಂದು ಪ್ಲಸ್ ಒಂದು ಅಂದ್ರೆ ಒಂದಂತ ಬರಿಬೇಕು, ಒಂದೇ ನೆನಪಿಡು, ಉಳಿದೆಲ್ಲ ಗೊತ್ತಾಗುತ್ತೆ. ಒಂದು ಪ್ಲಸ್ ಜೀರೋ ಒಂದು, ಜೀರೋ ಪ್ಲಸ್ ಒಂದು ಒಂದು, ಹಿಂಗೆ ಜೀರೋ ಪ್ಲಸ್ ಜೀರೋ ಜೀರೋ. ಆ್ಯಂಡ್ ಗೇಟ್ ಅಂದರೆ ಗುಣಾಕಾರ, ನಾಟ್ ಗೇಟ್ ಅಂದರೆ ಉಲ್ಟ, ನ್ಯಾಂಡ್ ಗೇಟ್ ಅಂದರೆ ಆ್ಯಂಡ್ ಗೇಟ್ನ ಉಲ್ಟ, ನಾರ್ ಗೇಟ್ ಅಂದರೆ ಆರ್ ಗೇಟ್ನ ಉಲ್ಟ. ಇಷ್ಟನ್ನು ನೆನಪಿಟ್ಟರೆ ಇವು ಲಾಜಿಕ್ ಗೇಟ್ಸ್. ಅವು ಡೆಫಿನಿಷನ್ ಸ್ವಲ್ಪ ಇದ್ರ ಮೇಲೆ ಇರ್ತಾವೆ, ಟೇಬಲ್ ಮೇಲೆ ಡೆಫಿನಿಷನ್ಸ್ ಇದೆ, ಡೆಫಿನಿಷನ್ಸ್ ಕೂಡ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡ್ರೆ ಯು ಕ್ಯಾನ್ ಡೆಫಿನೆಟ್ಲಿ ಗೆಟ್ ಟೂ ಮಾರ್ಕ್ಸ್ ಫ್ರಮ್ ದ ಫೈನಲ್ ಎಕ್ಸಾಮ್. ಒನ್ ಕ್ವಶನ್ 100% ಫಿಕ್ಸ್ ಟೂ ಮಾರ್ಕ್ಸ್ಗೆ, ಎರಡು ಮಾರ್ಕ್ಸ್ನಲ್ಲಿ ಒಂದು ಕ್ವಶನ್ ಬರುತ್ತೆ, ಐದರಲ್ಲಿ ಒಂದು ಬರುತ್ತೆ, ಯಾವ್ದು ಬರುತ್ತೆ ಗೊತ್ತಿಲ್ಲ, ಐದರಲ್ಲಿ ಒಂದು ಗೇಟ್ ಬರುತ್ತೆ. ಅದ್ರ ಟ್ರೂತ್ ಟೇಬಲ್ ಗೊತ್ತಿರಬೇಕು, ಡೆಫಿನಿಷನ್ ಗೊತ್ತಿರಬೇಕು, ಲಾಜಿಕ್ ಸಿಂಬಲ್ ಗೊತ್ತಿರಬೇಕು, ಟ್ರೂತ್ ಟೇಬಲ್ ಗೊತ್ತಿರಬೇಕು. ಈ ಮೂರು ಪಾಸಿಬಲ್ ಕ್ವಶನ್ಸ್ ಯಾವುದಾದ್ರೆ ಎರಡು ಕ್ವಶನ್ ಕೇಳ್ತಾರೆ. ಸಿಂಬಾಲ್ ಮತ್ತು ಟ್ರೂತ್ ಟೇಬಲೇ ಬಹಳ ಟೈಮ್ ಕಡಿದಾರೆ, ಸಿಂಬಾಲ್ ಆ್ಯಂಡ್ ಟ್ರೂತ್ ಟೇಬಲ್. ಸೊ ಐ ಹ್ಯಾವ್ ಎ ನೈಸ್ ಡೇ, ವಾಚ್ ದಿಸ್ ಕ್ಲಾಸ್ ವಿಡಿಯೋ ಫಾರ್ ಟೂ ಟೈಮ್ಸ್ ಸೋ ದಟ್ ಯು ವಿಲ್ ಡೆಫಿನೆಟ್ಲಿ ಅಂಡರ್ಸ್ಟ್ಯಾಂಡ್ ಅಬೌಟ್ ಆಲ್ ದ ಲಾಜಿಕ್ ಗೇಟ್ಸ್.